ಅಲ್ಲೇನಯ್ಯ? ನೋಡಿ, ಕಾಲ ಅನ್ನೋದು ಒಂದೇ ಥರ ಇರಲ್ಲ. ನೋಡ್ತಾರಿ, ನಮ್ಮ ಅಳಿಯಂದ್ರಿಗೂ ಒಂದಿನ ಒಳ್ಳೆ ಸಮಯ ಬರುತ್ತೆ. ಆವಾಗ ನೀವೇ ಅವ್ರನ್ನ ಹೊಗಳ್ತಾ ಇರ್ತೀರ. ಹೌದೌದು ಹೌದ್ಕೊಂಡು ಬಿಡಮ್ಮಿ, ಈ ನಿನ್ನ ಅಳಿಗೂ ಒಳ್ಳೆ ಕಾಲ ಬರ್ತದೆ. ಅದು ನನಗೆ ಗೊತ್ತದೆ. ಆಮೇಲೆ ಊರಲ್ಲಿ ಏನೋ ದೊಡ್ಡವರು ಒಂದು ಗಾದೆ ಮಾತು ಹೇಳ್ತಾರಂತೆ, 8ಕ್ಕೆ ನನ್ನ ಮಗ ದಂಟು ಅಂತ. ಹಂಗಾಯ್ತು ಇವನ್ ಕತೆ. ನೋಡೋ, ನನ್ನ ಮಗಳು ಸಪೋರ್ಟ್ ಮಾಡದೆ ಹೋಗಿದ್ದಿದ್ರೆ ಇವನು ಅವ ಅಮ್ಮನ ಥರ ಯಾರಾದ್ರೂ ಮನೇಲಿ ಕೆಲಸ ಮಾಡ್ಕೊಂಡಿರ್ಬೇಕಾಗಿತ್ತು. ಏನೋ ನನ್ನ ಮಗಳು ಚೆನ್ನಾಗಿರ್ಲಿ ಅಂತ ಇಂಥ ಅರಮನೆ ಅಂತ ಮನೆ ಕೊಡ್ಸಿದ್ದೀವಿ. ಅವನ ಅದೃಷ್ಟ ಚೆನ್ನಾಗಿತ್ತು, ಇಂಥ ಅರಮನೆಯಲ್ಲಿ ವಾಸ ಮಾಡ್ಕೊಂಡವನೇ. ನೋಡಮ್ಮಿ, ಅವನ ಹಣೆ ಬರ ಚೆನ್ನಾಗಿರೋದ್ರಿಂದ ಏನು ದುಡಿದೇ ಇದ್ರು ಎಷ್ಟು ಆರಾಮಾಗವನು ನೋಡಮ್ಮಿ ಅವನು. ಖುಷಿ, ಏನ್ರಿ ನೀವು? ಎಲ್ಲಿ ಏನು ಮಾತಾಡಬೇಕು ಅನ್ನೋದೇ ಗೊತ್ತಾಗಲ್ಲ. ನಾವೇನಕ್ಕೆ ಬಂದಿರೋದು? ಅಳಿಯ ಮಗಳನ್ನ ಮಾತಾಡ್ಸ್ಕೊಂಡು ಖುಷಿಯಾಗಿರಕ್ತಾನೆ. ಸರಿ ಸರಿ ಬಿಡಮ್ಮಿ, ಎಲ್ಲ ನಿನಗೆ ತಿಳಿದಿರೋದು. ಈಗ ಮಾತಾಡಿದ್ದಾಯ್ತಲ್ಲ, ಸರಿ ಹೊಡೋಣ. ಅಪ್ಪ, ಯಾಕೆ ಇಷ್ಟು ಬೇಗ ಹೊರಟ್ರಿ? ತಡೀರಿ, ಆಂಟಿಗೆ ಹೇಳಿ ಅಡುಗೆ ಮಾಡಿಸ್ತೀನಿ. ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾರೆ. ಮಾಡಿಸ್ಕೊಂಡು ತಿನ್ನೋದಕ್ಕೆ ಅಂತಾನೆ ನಿನ್ನ ಗಂಡ ಅವನಲ್ಲಮ್ಮ, ನಾವಿನ್ನು ಹೊರ್ತೀವಿ ಕಣಮ್ಮ. ಆಂಟಿ, ಬಂದು ಜ್ಯೂಸ್ ಗ್ಲಾಸ್ ತಗೊಂಡು ಹೋಗಿ. ಸಿಂಚು, ನಾನೇ ತಗೊಂಡೋಗಿರ್ತೀನಿ. ಅಮ್ಮ, ಈಗ ಯಾಕೆ ತಗೊಂಡು ಹೋಗ್ತೀರ? ಬರ್ತಾರೆ ತಡಿ. ಆಂಟಿ ಬನ್ನಿ. ಸುಮ್ಮನೆ ಇರು, ನಾನೇ ತಗೊಂಡೋಗ್ತೀನಿ. ನಿಮ್ಮವ್ವ ಹಿಂಗೆ ಕಣವ, ಎಲ್ಲರೂ ಒಳ್ಳೆಯವರು ಅಂತ ನಂಬಿಡ್ತಾರೆ. ಕಚ್ಚಿಸ್ಕೊಂಡಾಗ್ಲಿ ಅಲ್ವಾ ಗೊತ್ತಾಗೋದು ವಿಷ ಎಷ್ಟೊಂದು ಸ್ಟ್ರಾಂಗ್ ಆಗದೆ ಅಂತ. ಅದೊಂದು ನಿಮ್ಮವ್ವಂಗೆ ತಿಳಿಯೋಕ್ಕೆ ಇಲ್ಲ. ಅದು ಯಾವಾಗ ತಿಳಿತದೋ ಏನೋ ಆ ದೇವರಿಗೆ ಗೊತ್ತಪ್ಪ. ಎಷ್ಟು ಕೇಳಿದ್ರು ಕೇಳೋಕ್ಕಿಲ್ಲ ಇವನು. ಅಮ್ಮ ಹಚ್ಚಿದೊಂದು ಹಣತೆ ಇನ್ನೂ ಬೆಳಗಿದೆ, ಮನಕ್ಕೆ ಮಪ್ಪು ಕವಿಯದಂತೆ ಸದಾ ಕಾದಿದೆ. ಅಮ್ಮ ಹಚ್ಚಿದೊಂದು ಹಣತೆ ಇನ್ನೂ ಬೆಳಗಿದೆ, ಮನಕ್ಕೆ ಮಪ್ಪು ಕವಿಯದಂತೆ ಸದಾ ಕಾದಿದೆ. ಕಪ್ಪು ಕಡಲಿನಲ್ಲಿ ದೋಣಿ ದಿಕ್ಕು ತಪ್ಪಲು, ದೂರದಲ್ಲಿ ತೀರವಿದೆ ಎಂದು ತೋರಲು. ಅಮ್ಮ ಹಚ್ಚಿದೊಂದು ಹಣತೆ ಇನ್ನೂ ಬೆಳಗಿದೆ, ಮನಕ್ಕೆ ಮಪ್ಪು ಕವಿಯದಂತೆ ಸದಾ ಕಾದಿದೆ. ಅಪ್ಪ, ಎಷ್ಟು ಚೆನ್ನಾಗಿ ಆಡ್ತಿದ್ದಾರೆ ಇವರು. ಇವರಲ್ಲಿ ಇಷ್ಟೊಂದು ಟ್ಯಾಲೆಂಟ್ ಇದೆ ಅನ್ನೋದೇ ನನಗೆ ಗೊತ್ತಿರಲಿಲ್ಲ. ಇಷ್ಟು ದಿವಸ ನನಗೆ ಪ್ರೀತಿ ಪಾಠ ಹೇಳ್ಕೊಡೋ ಲವ್ ಗುರು ಮಾತ್ರ ಅಂತ ಅಂದ್ಕೊಂಡಿದ್ದೆ. ಆದರೆ ಇವ್ರಿಗೆ ಇಷ್ಟು ಚೆನ್ನಾಗಿ ಹಾಡು ಹೇಳೋದಕ್ಕೆ ಬರುತ್ತೆ ಅಂತಲೇ ನನಗೆ ಗೊತ್ತಿರಲಿಲ್ವಲ್ಲ. ಇಷ್ಟೊಂದೆಲ್ಲ ಟ್ಯಾಲೆಂಟ್ ಇರೋನ ಸುಮ್ಮನೆ ಬಿಡಬಾರ್ದು, ಅದು ಸರಿಗಿರೋಲ್ಲ. ಇವ್ರು ಕೇಳಿದ್ರೆ ಇವ್ರು ಒಪ್ಕೋತಾರೋ ಇಲ್ವೋ ಗೊತ್ತಿಲ್ಲ. ಅದಕ್ಕೆ ಇಲ್ಲಿಂದನೇ ಇವ್ರು ಹಾಡೋದನ್ನ ವೀಡಿಯೋ ಮಾಡಿಕೊಂಡು ಜೀ ಕನ್ನಡನ ಟ್ಯಾಗ್ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಮಾಡಿಬಿಡೋಣ. ನೀ ಸಿಗದೆ ಬಾಳೊಂದು ಬಾಳೆ ಕೃಷ್ಣ, ನೀ ಸಿಗದೆ ಬಾಳೊಂದು ಬಾಳೆ ಕೃಷ್ಣ,
ನಾ ತಾಳಲಾರೆ ಈ ವಿರಹ ಕೃಷ್ಣ ನಾ ತಾಳಲಾರೆ ಈ ವಿರಹ ಕೃಷ್ಣ ನೀ ಸಿಗದೆ ಬಾಳೊಂದು ಬಾಳೆ ಕೃಷ್ಣ ಕಮಲವಿಲ್ಲದ ಕೆರೆ ನನ್ನ ಬಾಳು ಚಂದ್ರನಿಲ್ಲದ ರಾತ್ರಿ ಬೇಳು ನೀ ಸಿಗದೆ ಉರಿ ಉರಿ ಕಳೆದೆ ಇರುಳ ಮಾತೆಲ್ಲ ಬಿಗಿದಿದೆ ದುಃಖ ಕೊರಳ ನೀ ಸಿಗದೆ ಬಾಳೊಂದು ಬಾಳೆ ಕೃಷ್ಣ ನೋಡಿದಾಗೆಲ್ಲ ಇನ್ನ ಮಾಡಿದ್ರೆ ನೆನಪಾಗತ್ತೆ, ನೆನೆಸ್ಕೊಂಡ್ರೆ ಪಿತ್ತ ನೆತ್ತಿಗಿರತ್ತೆ. ಅದಕ್ಕೆ ಈ ಥರ ಮಾತಾಡ್ತೀನಿ. ಏನಮ್ಮ ತಪ್ಪು? ಸಿಂಚು, ಈ ದ್ವೇಷ ಹಠ ಒಳ್ಳೇದಲ್ಲ ಕಣೆ. ನೋಡು, ದೇವರೆಲ್ಲ ನೋಡ್ತಾ ಇರ್ತಾನೆ. ಯಾರು ತಪ್ಪು ಮಾಡ್ತಾರೋ ಖಂಡಿತ ಅವ್ರಿಗೆ ಶಿಕ್ಷೆ ಕೊಡ್ತಾನೆ. ಶಿಕ್ಷೆ ಕೊಡೋ ಅಧಿಕಾರನ ನಾವು ತಗೋಬಾರ್ದು ಕಣೆ. ನೋಡು ಮಗಳೇ, ನಿಮ್ಮಮ್ಮನ ಪುರಾಣನೆಲ್ಲ ನಿನ್ನ ಕಿವಿಗೆ ಹಾಕಬೇಡ. ನಿನಗೆ ಹೆಂಗಿರ್ಬೇಕು ಅನ್ಸುತ್ತೋ ಹಂಗಿರೋ. ಇದು ನಿನ್ನ ಮನೆ ಕಣವಾ, ನೀನು ಇಷ್ಟ ಬಂದಂಗಿರೋ. ನೀನು ಈಟ್ ದಿನ ಕಷ್ಟಪಟ್ಟಿದ್ದು ನೋವು ಪಟ್ಟಿದ್ನೆಲ್ಲ ನಾನು ನೋಡಿದ್ದೀನಿ. ಇನ್ನು ಮುಂದಕ್ಕಾದ್ರೂ ನೆಮ್ಮದಿಯಾಗಿರೋ, ತಿಳಿತೆ? ನಾವಿನ್ನು ಬರೋಣ? ಬಾರಮ್ಮಿ ಬೇಗ.